through those fake mails you are going to get the work done, right? So that is what is called as a fake email. The attacker sends emails to numerous users in such that the user finds it as legitimate mail, legal mail ಅಂತ ಹೇಳಿ user consider ಮಾಡ್ತಾನೆ. Legal mail ಅಂತ ಹೇಳಿ consider ಮಾಡಿ ಅವ ಏನು ಮಾಡ್ತಾನೆ ಅದಕ್ಕೆ replies ಅನ್ನ ಕಳಿಸ್ತಾನೆ. The activity is also called as phishing. Illegal mail ಅನ್ನ ಕಳಿಸಿ ಏನು information ಅನ್ನ access ಮಾಡ್ಕೊಂತೀವಿ ಅದಕ್ಕೆ phishing ಅಂತ ಹೇಳಿನೋ ಕರೀತಾರೆ, right? It is an attempt to entice the internet users to reveal their sensitive personal information such as username, password, credit cards details by impersonating as trustworthy and legitimate organization. Our mail olagadege yen helirtara nam ee particular organization inda request kalaslikattevi athwa na user help desk inda adini eno ondu as though they are valid legal mail ado anno riti post maadi nimaga mail maadirtara neeve en replies anna send maartiri aa particular mail ige adar malinda en aagthethi nim information anna avaru access maadkontara. That is what is done in the fake emails, in the fake emails. And next you have is email attachment. This is also in a relation with the mail only. Email attachments निम्गे मेल कल आ मेल जो अटैचमेंट्स बरतम यू विल गेट एन अटैचमेंट एंड इफ यू ट्राई टू ओपन दोस अटैचमेंट्स इट विल बी कंटेनिंग वर्म्स वायरसेस अटैच कल्तर वन्स ओपन एक्सिक्यूट दे विल गेट एक्सिक्यूटेड देमसेल्स दे विल गेट इंस्टॉल्ड इन योर कंप्यूटर्स कंप्यूटर निम्म अटैचमेंट्स ना ओपन मार्टिरी अल्ली अवु एनागतावु बंद इंस्टॉल आगबिडतावु एंड फ्रॉम देयर दे विल एक्सेस द इनफॉर्मेशन इंपॉर्टेंट सीक्रेट इनफॉर्मेशन्स ना एक्सेस माडे यार आ मेल मार्टिरतारल्ल वापस अवरिगे ई एल्ला इनफॉर्मेशन्स ना कळिस्तावु. दैट इज व्हाट इज द वर्क ऑफ दोस वायरसेस व्हिच आर सेंट एज अटैचमेंट निम्म मेलिगे एन अटैचमेंट कळिसिर्तारल्ल आ अटैचमेंट द केलस अदे अदन्न रिट्रैव ಮಾಡ್ಕೊಳ್ಳೋದು ಎಲ್ಲಿಂದ ಮೇಲ್ ಬಂದಿದೆ ಆ ಡೆಸ್ಟಿನೇಷನ್ ಗೆ ವಾಪಸ್ ಕಳಿಸೋ ಕೆಲಸನ ಮಾಡ್ತಾವ್. ಸೋ ವೆನೆವರ್ ಯು ಗೆಟ್ ಮೇಲ್ ಸೀ ಟು ಇಟ್ ದಟ್ ಬಿಫೋರ್ ಓಪನಿಂಗ್ ದ ಅಟ್ಯಾಚ್ಮೆಂಟ್ ಆ ಪರ್ಟಿಕ್ಯುಲರ್ ಮೇಲ್ ಯಾರಿಂದ ಬಂದಿದೆ ವ್ಯಾಲಿಡ್ ಯೂಸರ್ ಹೌದು ಅಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಅಟ್ಯಾಚ್ಮೆಂಟ್ಸ್ ಅನ್ನು ಓಪನ್ ಮಾಡಬೇಕು. ಇಮೇಲ್ ಅಟ್ಯಾಚ್ಮೆಂಟ್ಸ್ ಆರ್ ಯೂಸ್ ಟು ಸೆಂಡ್ ಮ್ಯಾಲಿಷಿಯಸ್ ಕೋಡ್ಸ್ ರೈಟ್ ಟು ಅ ವಿಕ್ಟಿಮ್ ಸಿಸ್ಟಮ್ which will automatically get executed. Viruses, trojans and worms can be included cleverly into the attachments to entice the victim to open the attachment. So allen madirtaru avaru clever ange worms viruses ne attachment to anta kalisirtaru and once you open those attachments they will get executed themselves and be installed in your computer and allinda mund avtar kelsa eno nim informations na tagolodu avrige kalisudu. And the third type is pop up windows. Pop up windows andre gotta advertisement the windows bartha nodi nim eno kelsa martirtiri baju kasanna dange ishtishte sansan gap nage advertisements bartha. They are called as pop up windows and if you open them then they will do the same work that the attachment does. ಆ ಪಾಪ್ಅಪ್ ವಿಂಡೋ ನು ಏನು ಕೆಲಸ ಮಾಡ್ತಾವು ಅಟ್ಯಾಚ್ಮೆಂಟ್ಸ್ ಏನು ಮಾಡ್ತಾವು ಅದೇ ಕೆಲಸನ. ಒನ್ಸ್ ಯು ಓಪನ್ ಯುವರ್ ಇನ್ಫಾರ್ಮೇಷನ್ ವಿಲ್ ಬಿ ರಿಟ್ರೈವ್ಡ್ ಅಂಡ್ ಇಟ್ ವಿಲ್ ಬಿ ಸೆಂಟ್ ಟು ದ ಪರ್ಸನ್ ಆರ್ ಟು ದ ಸಿಸ್ಟಮ್ ಫ್ರಮ್ ವೇರ್ ದೋಸ್ ಪಾಪ್ಅಪ್ ವಿಂಡೋಸ್ ಹ್ಯಾವ್ ಬೀನ್ ಟ್ರಾನ್ಸ್‌ಫರ್ಡ್. ಎಲ್ಲಿಂದ ಆ ಪಾಪ್ಅಪ್ ವಿಂಡೋ ಬಂದಿರ್ತಾವು ಸೇಮ್ ಅಲ್ಲಿಂದನೇ ಏನಾಗ್ತೈತಿ ಅವು ಕೂಡ ಹೋಗಿ ಸ್ಟೋರ್ ಆಗ್ತಾವು. ನಿಮ್ಮ ಇನ್ಫಾರ್ಮೇಷನ್ ಅಲ್ಲಿ ಹೋಗ್ತೈತಿ ಅಲ್ಲಿಂದ ನಿಮಗೆ ಅವರು ಅಡ್ವರ್ಟೈಸ್ಮೆಂಟ್ಸ್ ಅನ್ನು ಕಳಿಸಿರ್ತಾರೆ. ಸೊ ದಿಸ್ ಇಸ್ one way of getting the information. Social engineering based on computers. By using computers you can send fake emails and obtain the information. You can send the attachments which will contain worms, viruses and which will do the task of recording your information and sending back. And in the same way you can use the pop-up windows. And human based
human based social engineering is also a type of social engineering where you are going to use human being for achieving the task, right? Human beings na nave en martivi nama task achieve madlikke use maarkontivi, and those classifications are impersonating an employee or as a valid user. ಯಾರಾದ್ರೂ ಆರ್ಗನೈಸೇಷನ್ ದ ಎಂಪ್ಲಾಯಿ ಅಥವಾ ನೀವ್ ಯಾವ್ದಾದ್ರೂ ಯೂಸರ್ ಅದಿರಿ ಅನ್ನೋ ರೀತಿ ಪ್ರಿಟೆಂಡ್ ಮಾಡಿ ಏನ್ ಮಾಡೋದು, ನಿಮಗೆ ಬೇಕಾಗಿರುವಂತ ಇನ್ಫಾರ್ಮೇಶನ್ಸ್ ಅನ್ನ ಆಕ್ಸೆಸ್ ಮಾಡೋದು. ನಾ ಈ ಆರ್ಗನೈಸೇಷನ್ ದಿಂದ ಬಂದೀನಿ, ನಾ ಅಲ್ಲಿ ವರ್ಕ್ ಮಾಡ್ತೀನಿ, ನನಗೆ ಈ ಎಲ್ಲ ಇನ್ಫಾರ್ಮೇಶನ್ಸ್ ಬೇಕಾಗ್ಯಾವು, ಪ್ರೊವೈಡ್ ಮಾಡ್ರಿ ಅಂತ ಹೇಳಿ ಅವ್ರ ಕಡೆಯಿಂದ ನಿಮಗೆ ಬೇಕಾಗಿದ್ದ ಇನ್ಫಾರ್ಮೇಶನ್ಸ್ ಅನ್ನ ತಗೊಳ್ಳೋದು. ಇಲ್ಲ ಅಂತಂದ್ರೆ ನಮ್ಮ ಅಕೌಂಟಿಂಗ್ ಸೆಕ್ಷನ್ ಚೇಂಜ್ ಆಗೈತ್ರಿ, ನಾ ಹೊಸ ಎಂಪ್ಲಾಯಿ ಅದೀನಿ, ಸೊ ಹಳೆ ಎಂಪ್ಲಾಯಿ ಕೊಟ್ಟಿದ್ದ ಡಿಟೇಲ್ಸ್ ಅನ್ನ ಒಂದಿಷ್ಟು ಮಾಡಿಫೈ ಮಾಡ್ಬೇಕಾಗೈತಿ, ಅದಕ್ಕೆ ಮಾಡಿಫಿಕೇಶನ್ಸ್ ಅನ್ನ ಮಾಡ್ತೀನಿ ನಾನು, ಹಳೆ ಇನ್ಫಾರ್ಮೇಶನ್ಸ್ ಅನ್ನ ತೆಗೀರಿ, ಹೊಸ ಇನ್ಫಾರ್ಮೇಶನ್ಸ್ ಅನ್ನ ಹಾಕೋರಿ ಅಂತೇಳಿ ನೀವೇನ್ ಬೇಕು ಅದನ್ನ ತಗೊಳ್ಳೋದು. ಎಸ್ ಚಂದನ್, ವೈ ಯು ರೇಸ್ ಯುವರ್ ಹ್ಯಾಂಡ್? ಮೇಡಮ್, ಇನ್ಫಾರ್ಮೇಶನ್ ಅಂದ್ರೆ ಯಾವ ಟೈಪ್? ಏನಾಯ್ತು, ಏನ್ ತಪ್ಪುತ್ತಾರ ಇನ್ಫಾರ್ಮೇಶನ್? ಇನ್ಫಾರ್ಮೇಶನ್ ಅಂದ್ರೆ ಯಾವ ರೀತಿ ಇನ್ಫಾರ್ಮೇಶನ್? ಇನ್ಫಾರ್ಮೇಶನ್ ಅಂದ್ರೆ ಯಾವ ಟೈಪ್ ಇನ್ಫಾರ್ಮೇಶನ್ ತಕೊತಾರ? ಇನ್ಫಾರ್ಮೇಶನ್ಸ್ ಇನ್ ದ ಸೆನ್ಸ್ ಯರ್ ಕ್ರೆಡಿಟ್ ಕಾರ್ಡ್ ನಂಬರ್ಸ್ ಇರಬಹುದು, ಇಲ್ಲ ನೀವು ಒಂದು ಆರ್ಗನೈಸೇಷನ್ ದವರು ಅದಿರಿ ಅಂತಂದ್ರೆ ನಿಮ್ ಬ್ಯಾಂಕಿಂಗ್ ಸ್ಟೇಟಸ್. ಇಫ್ ಯು ಪ್ರಿಟೆಂಡ್ ಆಸ್ ಯು ಆರ್ ಫ್ರಮ್ ಆನ್ ಆರ್ಗನೈಸೇಷನ್ ಅಂಡ್ ಯು ಹ್ಯಾವ್ ಕಮ್ ಟು ಆಬ್ಟೇನ್ ದ ಇನ್ಫಾರ್ಮೇಶನ್, ಇಲ್ಲ ನೀವು ಯಾವ್ದಾದ್ರು ಒಬ್ಬ ಸಿಂಗಲ್ ಯೂಸರ್ ಇನ್ಫಾರ್ಮೇಶನ್ ಆಬ್ಟೇನ್ ಮಾಡ್ಕೊಳಿಕತ್ತಿದ್ರಿ ಅಂತಂದ್ರೆ ಆ ಯೂಸರ್ ದ ಯಾವ್ದಾದ್ರು ಬ್ಯಾಂಕ್ ಅಕೌಂಟ್ ದ ಪಾಸ್ವರ್ಡ್ಸ್ ಅವ್ರ ಯೂಸರ್ ನೇಮ್ಸ್ ರೈಟ್ ಇಂಥವ್ದನ್ನ ಆಬ್ಟೇನ್ ಮಾಡ್ಕೊಳ್ಳೋದು. ಇಫ್ ಎಟ್ ಆಲ್ ಯು ಆರ್ ಟಾರ್ಗೆಟಿಂಗ್ ಎನ್ ಆರ್ಗನೈಸೇಷನ್, ನೀವು ಯಾವ್ದಾದ್ರು ಒಂದು ಆರ್ಗನೈಸೇಷನ್ ಅನ್ನ ಟಾರ್ಗೆಟ್ ಮಾಡಿದ್ರಿ ಅಂತಂದ್ರೆ ಅವಾಗ ಆ ಆರ್ಗನೈಸೇಷನ್ಸ್ ದ ಎಂಪ್ಲಾಯಿಗಳ ಬಗ್ಗೆ ಇನ್ಫಾರ್ಮೇಶನ್ಸ್ ಅನ್ನ ಆಕ್ಸೆಸ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ಆ ಆರ್ಗನೈಸೇಷನ್ ದ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಅನ್ನ ತಿಳ್ಕೋಬಹುದು. Or else you can obtain the economical status, growth, adra bage informations na tilkobodu, illa antandre avaru ell account transactions yav riti martara annodra bage tilkobodu, ee ella informations na tilkolike bartide. Which of the information which is a secret and which is not having the permission for accessing, public accessing ge permission irangilla, yav information nanna access madlike ಕಂಪಲ್ಸರಿ ಪರ್ಮಿಷನ್ ಬೇಕಾಗ್ತೈತಿ, ಅಥರೈಸ್ಡ್ ಯೂಸರ್ಸ್ ಅಷ್ಟೇ ಆಕ್ಸೆಸ್ ಮಾಡ್ಕೋಬಹುದು ಅಂತ ಯಾವುದೇ ಇನ್ಫಾರ್ಮೇಶನ್ ಅನ್ನ ಇಲ್ಲೀಗಲ್ ಆಗಿ ಆಕ್ಸೆಸ್ ಮಾಡೋದು ಕೂಡ ಕ್ರೈಮ್, ಅದನ್ನ ಮಾಡ್ಲಿಕ್ಕೆ ನಾವ್ ಏನಾದ್ರೂ ಯೂಸ್ ಮಾಡ್ಬೋದು. ಈ ಕನ್ಸಿಡರ್ ಫಾರ್ ಎಕ್ಸಾಂಪಲ್, ನಾನು ಹೇಳಿದೆ ನಾ ಯಾವ್ದೋ ಒಂದು ನನ್ನ ಫೋನ್ ಪೇದ ಯು ಇದನ್ ಪಾಸ್ವರ್ಡ್ ಬರೆದಿಟ್ಟಿದ್ದ ಪೇಪರ್ ಹೊರದ್ ಒಗಿತೀನಿ, ಅದನ್ನ ನೀ ತಗೊಂಡಿ ಅಂದ್ರೆ ನಿನ್ಗೆ ಏನ್ ಸಿಗ್ತೈತಿ? ನನ್ ಫೋನ್ ಪೇಗೆ ಆಕ್ಸೆಸ್. ಇಲ್ಲ ನಾ ಯಾವ್ದೋ ಒಂದು ಬ್ಯಾಂಕಿಂದ ಅಕೌಂಟ್ ನಂಬರ್ ನೆಟ್ ಬ್ಯಾಂಕಿಂಗ್ ಮಾಡ್ಲಿಕ್ಕೀನಿ, ಅಕೌಂಟ್ ನಂಬರ್ ಅದ್ರ ಪಾಸ್ವರ್ಡ್ ಅನ್ನ ಬರೆದಿಟ್ಟೀನಿ, ಆ ಪೇಪರ್ ನಿನಗ್ ಸಿಕ್ಕ್ರೆ ಇಟ್ ಈಸ್ ಆಲ್ಸೋ ಅ ಕ್ರೈಮ್, ಅದನ್ನು ನಾನು ಏನ್ ಮಾಡ್ಕೊಳಿಕತ್ತೀನಿ? ನನ್ನ ಇನ್ಫಾರ್ಮೇಶನ್ ಯಾವ್ದಿಲ್ಲ, ನಂದ ಬ್ಯಾಂಕ್ ಅಕೌಂಟ್ ನಂಬರ್ ಅಲಾಂಗ್ ವಿತ್ ದಟ್ ಪಾಸ್ವರ್ಡ್ ಸಿಕ್ಕೈತಿ. ಇಲ್ಲ ಐ ಹ್ಯಾವ್ ಸ್ಟೋರ್ಡ್ ಸಮ್ ಆಫ್ ಮೈ ಸರ್ಟಿಫಿಕೇಟ್ಸ್, ಅದನ್ನ ಇದನ್ನ ಎಲ್ಲೋ ಒಂದ್ ಕಡೆ ಫೈಲ್ ಮಾಡಿಟ್ಟು ಆ ಫೈಲಿಗೆ ಒಂದ್ ಪಾಸ್ವರ್ಡ್ ಇಟ್ಟೀನಿ. If you get that password, ನೀ ನನ್ನ ಸರ್ಟಿಫಿಕೇಟ್ಸ್ ಎಲ್ಲಾನು ತಗೋಬಹುದು, ಅದಕ್ಕೆ ನಿನ್ ಹೆಸರು ಹಾಕೊಂಡು ಎಲ್ಲಾದ್ರೂ ಇಂಟರ್ವ್ಯೂಗೆ ಹೋಗ್ಬೋದು. ಅದು ನನ್ನ ಪರ್ಸನಲ್ ಇನ್ಫಾರ್ಮೇಶನ್ ಹೌದಿಲ್ಲ, ನನ್ನ ಸರ್ಟಿಫಿಕೇಟ್ಸ್, ನನ್ನ ಮೆರಿಟ್, ನನ್ಗೆ ಎಲ್ಲೋ ಒಂದ್ ಕಡೆ ಪಾರ್ಟಿಸಿಪೇಟ್ ಮಾಡಿ ಬಂದಿರುವಂತವ್ ಇರ್ಬೋದು, ಆಲ್ ದೀಸ್ ಆರ್ ಮೈ ಪರ್ಸನಲ್, ಅದನ್ನ ನೀನ್ ಏನ್ ಮಾಡ್ಕೊಳಿಕತ್ತಿ? ಆಕ್ಸೆಸ್ ಮಾಡ್ಕೊಳಿಕತ್ತಿ. ಇಲ್ಲ ನನ್ನ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನ ಇಟ್ಟಿಲ್ಲ, ನಾನು ಐ ಹ್ಯಾವ್ ಸ್ಟೋರ್ಡ್ ಮೈ ಪರ್ಸನಲ್ ಇನ್ಫಾರ್ಮೇಶನ್ ಲೈಕ್ ಮೈ ಡೇಟ್ ಆಫ್ ಬರ್ತ್, ನಾನು ಪರ್ಸನಲಿ ಯೂಸ್ ಮಾಡುವಂತ ಒಂದು ಫೋನ್ ನಂಬರು, ನನ್ನ ಮೇಲ್ ಐ ಡಿ, ಆಮೇಲೆ ನನ್ನ ಇಮೇಲ್ ಪಾಸ್ವರ್ಡ್ಸ್, ಅದನ್ನೆಲ್ಲ ಸ್ಟೋರ್ ಮಾಡಿರುವಂತ ಫೈಲ್, ಅಂಡ್ ಆ ಫೈಲಿಗೆ ನನ್ನ ಪಾಸ್ವರ್ಡ್ ಸೆಟ್ ಮಾಡಿನಿ. ಇಫ್ ಯು ಟ್ರೈ ಟು ಅಬ್ಟೇನ್ ದಟ್ ಪಾಸ್ವರ್ಡ್, ಇಟ್ ಈಸ್ ಆಲ್ಸೋ ಆನ್ ಇನ್ಫಾರ್ಮೇಶನ್, ಆ ಪಾಸ್ವರ್ಡ್ ಸಿಕ್ಕರೆ ನಿಂಗೆ ಅದ್ರೊಳಗಿರುವಂತ ಇನ್ಫಾರ್ಮೇಶನ್ ಎಲ್ಲ ಸಿಕ್ತೈತಿ. ಸೊ ಇಂಥ ಯಾವುದೇ ಇನ್ಫಾರ್ಮೇಶನ್ ಏನೋ ಚಂದನ್ ಪಾಸ್ವರ್ಡ್ ಆಕ್ಸೆಸ್ ಮಾಡ್ತಾರೆ, ನಿನ್ ವಾಯ್ಸ್ ನಂಗ್ ಕ್ಲಿಯರ್ ಆಗಿ ಕೇಳಿಸ್ಲಿಕ್ಕಿಲ್ಲ, ಟೆಕ್ಸ್ಟ್ ಮಾಡಿ ನೋಡು. ಪಾಸ್ವರ್ಡ್ ಇದು ಮಾಡ್ತಾರೆ, ಪಾಸ್ವರ್ಡ್ಸ್ ಆಕ್ಸೆಸ್ ಮಾಡ್ಕೊಂತಾರೆ, ಮತ್ತೆ ಯೂಸರ್ ನೇಮ್ ಪಾಸ್ವರ್ಡ್ ಸಿಕ್ಕ್ರ ನಿಮಗ್ ನಿಮ್ ಕಂಪ್ಯೂಟರ್ ಸಿಕ್ಕಂಗೇನೆ. ಈಗ ನಾ ಈ ಸಿಸ್ಟಮ್ ಪಾಸ್ವರ್ಡ್ ಹೆಂಗ್ ಸಿಕ್ಕತ್ತೆ ಅದನ್ನೇ ಪಾಸ್ವರ್ಡ್ ಅನ್ನ ಸಿಗೋ ರೀತಿನೇ ಹೇಳಿಕತ್ತಿದ್ದೆ ನಾನು. ಇಫ್ ಯು ರೈಟ್ ಸಮ್ವೇರ್, ಬೇರೆ ಬೇರೆ ಟೆಕ್ನಿಕ್ಸ್ ಎಲ್ಲ ಹೇಳಿದ್ನಲ್ಲ ನಾನು, ಯೂಸಿಂಗ್ ಥರ್ಡ್ ಪರ್ಸನ್,
you will behave as if you have come from somebody. He consider for example one organization, namde college. Nam college nanga nam yarar use martivi, namage ellarigu idu LAN ad password gotaiti. ಇದ್ರೊಳಗೆ ಯಾರಿಗೂ ಒಬ್ಬರಿಗೆ ಆರಾಮಿಲ್ಲ, ದೇ ಆರ್ ವರ್ಕಿಂಗ್ ಫ್ರಮ್ ಹೋಮ್, ಮನೆಯಿಂದ ಕೆಲಸ ಮಾಡ್ಲಿಕ್ಕತ್ತಾರ ಅಥವಾ ಬೇರೆ ಊರಿಗೆ ಹೋಗ್ಯಾರ, ಅವ್ರ ರಿಲೇಷನ್ ಅಂತ ಹೇಳಿ ಒಬ್ರು ಬರ್ತಾರ. ಮೇಡಮ್ ನಾ ಅವ್ರ ರಿಲೇಷನ್ ರೀ, ಅವ್ರ ಊರಿಗೆ ಹೋಗ್ಯಾರ, ಕಾಲ್ ಮಾಡಿದ್ರಂತ ನಿಮಗೆ ಫೋನ್ ಕನೆಕ್ಟ್ ಆಗ್ಲಿಕ್ಕತ್ತಿಲ್ಲ, ಅಥವಾ ಅಲ್ಲಿ ನೆಟ್ವರ್ಕ್ ಇಲ್ರಿ, ಬೇರೆದವರಿಂದ ಫೋನ್ ಮಾಡಿಸಿದ್ರು ಅವರಿಗೆ, ಮತ್ತೆ ಹೊಳಿ ಕನೆಕ್ಟ್ ಮಾಡ್ಕೊಳಿಕತ್ತಾರಂತ ನಿಮ್ ಲ್ಯಾನ್ ಪಾಸ್ವರ್ಡ್ ಏನೋ ಚೇಂಜ್ ಆಗ್ಯದಂತಲ್ರಿ, ಅದನ್ನ ಕೊಡ್ಬೇಕಂತ ಹೇಳಿ ಬಂದಾರ್ರಿ ಅಂತ ಹೇಳ್ತಾರ. ನಾವು ನಂಬ್ತೇವಿ, ಓಕೆ ಎಲ್ಲಾ ಡೀಟೇಲ್ಸ್ ಗೊತ್ತದವ ಅವನಿಗೆ, ಅವ್ರ ಊರಿಗೆ ಹೋಗ್ಯಾರ ಅನ್ನೋದು ಗೊತ್ತೈತಿ, ಅಲ್ಲಿ ಫೋನ್ ಕಾಂಟ್ಯಾಕ್ಟ್ ಆಗಂಗಿಲ್ಲ ಅನ್ನೋದು ಗೊತ್ತೈತಿ, ಈ ಎಲ್ಲ ಇನ್ಫಾರ್ಮೇಶನ್ ಕರೆಕ್ಟ್ ಐತಾ? ಸೊ ಐ ಟ್ರಸ್ಟ್ ದಟ್ ಪರ್ಸನ್ ಅಂಡ್ ವಾಟ್ ಐ ಡೂ, ಐ ಗಿವ್ ದ ಪಾಸ್ವರ್ಡ್. ಈ ರೀತಿಯಾಗಿ ಇಲ್ಲ, ನೀ ಟೈಪ್ ಮಾಡ್ಬೇಕಾದ್ರೆ ನಿನ್ ಹಿಂದೆ ಎಲ್ಲೋ ATM ಹೋಗಿರ್ತಿ, ನಿನ್ ಹಿಂದೆ ಎಷ್ಟೋ ಮಂದಿ ನಿಂತಿರ್ತಾರ, ಅದ್ರಾಗ ಎಷ್ಟ್ ಮಂದಿ ನಿನ್ ವಾಚ್ ಮಾಡ್ಲಿಕ್ಕತ್ತಾರ ಅನ್ನೋದು ನಿನ್ ಗೊತ್ತಿರಂಗಿಲ್ಲ. ಒಬ್ರು ಬಹಳ ಕೆಲವೊಬ್ರ ಭಾರಿ ಕ್ಲೇವರ್ ಇರ್ತಾರ, ಜಸ್ಟ್ ಎಷ್ಟು ದೂರದಿಂದ ನಿಂತರು ಕೂಡ ನಿಮ್ ಕೀ ಸ್ಟ್ರೋಕ್ಸ್ ಅವ್ರಿಗೆ ಗೊತ್ತಾಗ್ತಾವ್, ನೀ ಯಾರು ಹೋದಾಗ ಎಷ್ಟನೇ ಕೀ ಪ್ರೆಸ್ ಮಾಡಿ ಅನ್ನೋದ್ರ ಮೇಲೆ ಅವ್ರ ಅದ್ ಯಾವ್ದು ಅನ್ನೋದನ್ನ ಐಡೆಂಟಿಫೈ ಮಾಡುವಷ್ಟು ಶಾಣೆತನ ಇರ್ತೈತಿ. ಸೊ ಆ ರೀತಿಯಾಗಿ ಕೂಡ ಅವ್ರು ನಿಮ್ ಪಾಸ್ವರ್ಡ್ಸ್ ಅನ್ನ ತಗೋಬಹುದಾ? ಈಗ ನಾ ಆರ್ಗನೈಸೇಷನ್ ಎಕ್ಸಾಂಪಲ್ ಹೇಳ್ದೆ, ಬ್ಯಾಂಕಿಗೆ ಹೋಗ್ತೀನಿ ನಾನು, ನಾ ಪ್ರಿನ್ಸಿಪಲ್ ಅದೀನಿ ಅಂತ ಹೇಳ್ತೀನಿ, ಯಾರೋ ಒಬ್ಬ ಹೊಸ ಎಂಪ್ಲಾಯಿ ಅದನ್ನ. ವಾಟ್ ಐ ವಿಲ್ ಸೇ ಇಸ್ ಐ ಆಮ್ ಪ್ರಿನ್ಸಿಪಲ್ ಆಫ್ ವೇದಾಂತ್ ಕಾಲೇಜ್, ನಾ ಆಕ್ಚುಲಿ ಬೇರೆ ಕೆಲ್ಸಕ್ಕೆ ಬಂದಿದ್ದೀರಿ, ಅದಕ್ಕಂತ ಹೇಳಿ ಪಾಸ್ಬುಕ್ ಅದೇನು ತರ್ಲಿಕ್ಕಾಗಿಲ್ಲ, ನಂಗೆ ಒಂದಿಷ್ಟು ಡಿಟೇಲ್ಸ್ ಇದನ್ನಾಗಿದ್ದು ಅದನ್ನ ಚೇಂಜ್ ಮಾಡಿಕೊಂಡು ATMದಿಂದ ದುಡ್ಡು ತಕೊಂಡು ಹೋಗ್ಬೇಕಂತ ಬಂದಿನಿ, ಸೊ ಪ್ಲೀಸ್ ಒಂದಿಷ್ಟು ನಂಗೆ ಅದನ್ನ ಹೆಲ್ಪ್ ಮಾಡಿಬಿಡ್ರಿ ಅಂತ ಕೇಳ್ತಾರೆ. ಅವಾಗ ನೀ ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ಒಂದ್ ಸರಿ ಎರಡ್ ಸರಿ, ಬಟ್ ಹೋಗಿ ತಗೊಂಡ್ ಬರಲ್ರಿ ಸರ್ ಅಂತ ಹೇಳ್ತೀನಿ. ಬಟ್ ವಾಟ್ ಹಿ ವಿಲ್ ಸೇ ಇಸ್, ಇಲ್ಲ ರೀ ನಂಗೆ ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಅದ, ಹೋಗ್ಲಿಕ್ಕೆ ಆಗಂಗಿಲ್ಲ ಅಂತಂದಾಗ, ಅವನ ಡೆಸಿಗ್ನೇಷನ್, ದ ಡೆಸಿಗ್ನೇಷನ್ ಆಫ್ ದಟ್ ಪರ್ಸನ್ ಇಸ್ ವೆರಿ ಇಂಪಾರ್ಟೆಂಟ್. ಯು ಕೆನಾಟ್ ಡಿನೈ ಎವ್ರಿ ಟೈಮ್. ಒಂದ್ ಹೆದರಿಕೆ ಇರ್ತೈತಿ ಪ್ರಿನ್ಸಿಪಲ್, ನಾ ಅವನಿಗೆ ಇಲ್ಲ ಅಂತ ಹೇಳಿದೆ ಅಂದ್ರೆ ಅವ್ರು ನಮ್ ಅವ್ರ ಕಾಲೇಜ್ ಇದ್ದ ಎಲ್ಲಾ ಎಂಪ್ಲಾಯೀಸ್ ಅಕೌಂಟ್ ಅನ್ನು ತಕೊಂಡ್ ಹೋದ್ರಂದ್ರೆ ನಮ್ ಬ್ಯಾಂಕಿಂದ ಅಥವಾ ಅವ್ರ ಬ್ಯಾಂಕಿನ ಅವ್ರ ಕಾಲೇಜ್ ಇದ್ದ ಅಕೌಂಟ್ ಅದ, ಹೆವಿ ಟ್ರಾನ್ಸಾಕ್ಷನ್ಸ್ ಆಗ್ತಾವು, ಅದನ್ನ ಅವಾಯ್ಡ್ ಮಾಡಿದ್ರಂದ್ರೆ ಏನ್ ಮಾಡೋದು, ಅಥವಾ ಅಕೌಂಟ್ ಕ್ಲೋಸ್ ಮಾಡಿದ್ರೆ ಏನ್ ಮಾಡೋದು, ಈ ರೀತಿ ಹೆದರಿಕೆ ಇರ್ತೈತೆ ಇಲ್ವಾ? ವಿಲ್ ಬಿ ಹ್ಯಾವಿಂಗ್ ಕಸ್ಟಮರ್ಸ್ ಅನ್ನ ಲೂಸ್ ಮಾಡ್ಕೊಳ್ಳೋ ಕೆಪಾಸಿಟಿ ಬ್ಯಾಂಕಿನವ್ರಿಗೆ ಇರಂಗಿಲ್ಲ. ಸೊ ವಾಟ್ ಹಿ ವಿಲ್ ಡೂ ಇಸ್, ಹಿ ವಿಲ್ ಗಿವ್ ಜಸ್ಟ್ ಅ ವಾರ್ನಿಂಗ್, ಸರ್ ಇದೊಂದ್ ಸರಿ ಕೊಡ್ಲಿಕ್ಕೆ ಹತ್ತೀವ್ರಿ, ನೆಕ್ಸ್ಟ್ ಟೈಮ್ ಇಂದ ಹಂಗೆ ಕೊಡ್ಲಿಕ್ಕೆ ನಮಗೆ ಪರ್ಮಿಷನ್ ಇರಂಗಿಲ್ಲ, ಕಂಪಲ್ಸರಿ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ನಿಮ್ ಚೆಕ್ ಬುಕ್, ನಿಮ್ ಕಾರ್ಡ್ ಇವೆಲ್ಲ ನೀವೇ ತಗೊಂಡ್ ಬರ್ರಿ ಅಂತ ಹೇಳಿ ಕೊಡ್ತಾರೆ. ಕೊಡ್ತಾರೋ ಇಲ್ಲ ಚಂದನ್? ಚಂದನ್ ಆಡಿಬಲ್? ಎಸ್ ಮೇಡಮ್. ಕೊಡ್ತಾರೋ ಇಲ್ಲ ಹಂಗ್ ಒಂದ್ ಸರಿ ಅಂತಂದ್ರೆ? ಒಂದೇ ಸರಿ ತಗೊಂಡೆ, ಎಲ್ಲಾ ಕೆಲ್ಸಾನ ಮಾಡ್ಕೊಂತಿರ್ತೀನಿ ನಾನು. ಅಂಡ್ ಬೈ ದ ಟೈಮ್ ಆಕ್ಚುಯಲ್ ಪ್ರಿನ್ಸಿಪಲ್ ಬಂದು ನಾ ಬಂದಿದ್ದಿಲ್ಲ ರೀ ಅಂತ ಹೇಳೋದ್ರೊಳಗೇನೆ ನಂದ ಎಲ್ಲಾ ಕೆಲ್ಸಾನೂ ಮುಗಿದ್ ಬಿಟ್ಟಿರ್ತೈತಿ. ಸೊ ದಟ್ ಈಸ್ ವಾಟ್ ಈಸ್ ಬೀಂಗ್ ಡನ್, ಹ್ಯೂಮನ್ ಬೇಸ್ಡ್ ಅಂತಂದ್ರ ಮನುಷ್ಯರನ್ನೇ ಯೂಸ್ ಮಾಡ್ಕೊಂಡು ನಾವೇನ್ ಮಾಡ್ತೇವಿ, ನಮ್ಗೆ ಬೇಕಾಗಿದ್ದಂತ ಇನ್ಫಾರ್ಮೇಶನ್ಸ್ ಅನ್ನ ಆಕ್ಸೆಪ್ಟ್. ಈಗ ನಾ ಆಗ್ಲೇ ಒಂದ್ ಕನ್ವರ್ಸೇಷನ್ ಅದ ಎಕ್ಸಾಂಪಲ್ ಹೇಳಿದೆ ನಿನ್ನೆ, ನಿಮಗೆ ಯಾರಾದ್ರೆ ಫೋನ್ ಮಾಡಿದ್ರು ನೀವು ಹೇಳಂಗಿಲ್ಲ, ಅವ್ರು ಮಾತಾಡ್ತಾರೆ ನೀವ್ ಹೇಳ್ತಿರಿಲ್ಲ. ಈಗ ಎಷ್ಟೋ ಸರಿ ನಿಮ್ಗೆ ಬರ್ತಾವ ಕಾಲ್, ಬ್ಯಾಂಕಿಂದ ಕಾಲ್ ಮಾಡ್ಲಿಕ್ಕೆ ಹತ್ತೇವ್ರಿ ನಾವು ಅಂತ ಹೇಳಿ, ಅವಾಗ ಏನ್ ಇನ್ಫಾರ್ಮೇಶನ್ ಕೇಳ್ತಾರ ಅದನ್ನೆಲ್ಲ ಕೊಡ್ತಿರಿಲ್ಲ. ಯುವರ್ ಡೇಟ್ ಆಫ್, ನಿಮ್ ಡೇಟ್ ಆಫ್ ಬರ್ತ್, ನಿಮ್ ಫೋಟೋ ಕೂಡ, ನಿಮ್ ಪರ್ಸನಲ್ ಇನ್ಫಾರ್ಮೇಶನ್ ಅದನ್ನು ಕೂಡ ಮಿಸ್ ಯೂಸ್ ಮಾಡ್ಕೊಳಕ್ ಬರ್ತೈತಿ. ಬಟ್ ನೀವ್ ಅದನ್ನ ಯಾರು ಕಳೋದ್ನಾಗೆ ಮಾತಾಡಿ ಬೇಕ್ರಿ ಅಂತ ಕೇಳಿದ್ರೆ ಕೊಟ್ಬಿಡ್ತೀರಿ. ಯಾರೋ ಒಬ್ರು ಬರ್ತಾರೆ ಅಡ್ವರ್ಟೈಸ್ಮೆಂಟ್ ಕಂಪ್ನಿ ಅವ್ರು, ಸರ್ ಹಿಂಗ್ರಿ ನಮ್ ಪ್ರೊಡಕ್ಟ್ ಅನ್ನ ಬೈ ಮಾಡಿದವ್ರ ಕಡೆ ಎಲ್ಲಾ ಕಡೆ ನಮ್ ಅವ್ರ ಪರ್ಸನಲ್ ಇನ್ಫಾರ್ಮೇಶನ್ ತಗೊಂತೀವಿ, ಅವ್ರ ಫೋಟೋ ತಗೊಂತೀವಿ ಅಂದ್ರ ನಾವ್ ನಮ್ದ ಡೇಟಾಬೇಸ್ ನಾಗ ಮೇಂಟೈನ್ ಮಾಡ್ತೀವಿ ಹಂಗ ಹಿಂಗ ಅಂತ ಹೇಳಿದ ತಕ್ಷಣ ಏನ್ ನಂದು ಫೋಟೋ ಎಲ್ಲೋ ಬರ್ತೈತಿ ಏನೋ ಆಗ್ತೈತಿ ಅಂತ ಹೇಳಿ ನಿಮ್ ಫೋಟೋ ಕೊಡ್ತೀರಿ, ನಿಮ್ ಫೋನ್ ನಂಬರ್ ಕೊಡ್ತೀರಿ, ನಿಮ್ ಡೇಟ್ ಆಫ್ ಬರ್ತ್ ಕೊಡ್ತೀರಿ, ಎಲ್ಲಾನು ಕೊಡ್ತೀರಿ. ಅಂಡ್ ದಟ್ ಮೇ ಬಿ ಮಿಸ್ ಯೂಸ್ಡ್, ದಟ್ ವಿಲ್ ಬಿ ಮಿಸ್ ಯೂಸ್ಡ್. ಆಮೇಲೆ ಅದನ್ನ ನೀನೋ ಮಾಡಿ ನಿಮ್ ಫೋಟೋನ ಮಾಡಿಫೈ ಮಾಡಿ ಹಂಗ ಹಿಂಗ ಮಾಡಿ ಎಲ್ಲರೇ ನೆಟ್ನಾಗ ಎಲ್ಲರ ಫೇಸ್ಬುಕ್ನಾಗ ಹಾಕಿದ್ರು ಅಂತಂದ್ರೆ ಏನದು? ಇಟ್ ಈಸ್ ಆಲ್ಸೋ ಒನ್ ಆಫ್ ದ ಸೈಬರ್ ಕ್ರೈಮ್. ಹೌದೋ ಇಲ್ವೋ? ನಿನ್ ಕಡೆಯಿಂದನೇ ಆಪ್ಟೇನ್ ಮಾಡ್ಕೊಂಡಾರ ಅವ್ರು, ನೀನು ಫೋರ್ಸು ಮಾಡಿಲ್ಲ ಅವ್ರು ಕೊಡ ಅಂತ ಹೇಳಿ, ದೇ ಹಾವ್ ನಾಟ್ ಇವನ್ ಫೋರ್ಸ್ಡ್, ದೇ ಹಾವ್ ನಾಟ್ ಆಪ್ಟೇನ್ಡ್ ಇಟ್ ಥ್ರೂ ಸಮ್ ಡಿಸೀವಿಂಗ್, ಯಾವುದೋ ಒಂದು ಸೈಟ್ ಇಂದ ತಕೊಂಡಿಲ್ಲ ನಿನ್ ಫೋಟೋನ ನಿನ್ ಇನ್ಫಾರ್ಮೇಶನ್, ದೇ ಹಾವ್ ಡೈರೆಕ್ಟ್ಲಿ ಕಾಂಟ್ಯಾಕ್ಟೆಡ್ ಯು ಓನ್ಲಿ, ಅವ್ರು ಸೀದಾ ನಿನ್ನ ಹತ್ರನೇ ಬಂದು ಮಾತಾಡಿ ನಿನ್ನ ಕಡೆಯಿಂದನೇ ನಿನ್ ಇನ್ಫಾರ್ಮೇಶನ್ ಅನ್ನೇ ತಗೊಂಡ್ ಹೋಗ್ಯಾರ. ಯೂಸಿಂಗ್ ಇಟ್ ದೇ ಆರ್,
ಅವರು ಯುಟಿಲೈಸ್ ಮಾಡ್ಕೊಳ್ಳಕತ್ತಿದ್ದ ಪರ್ಪಸ್ ಏನದಲ್ಲ ಇಟ್ ಈಸ್ ನಾಟ್ ಗುಡ್ ದೇರ್ ಇಂಟೆನ್ಷನ್ಸ್ ಆರ್ ನಾಟ್ ಗುಡ್ ಸೊ ಈ ರೀತಿಯಾಗಿ ಇನ್ಫಾರ್ಮೇಶನ್ ಅಂತಂದಾಗ ಇದೇ ಇರಬೇಕು ಅದೇ ಇರಬೇಕು ಅಂತೇನಿಲ್ಲ ದಟ್ ಇನ್ಫಾರ್ಮೇಶನ್ ಕ್ಯಾನ್ ಬಿ ಎನಿಥಿಂಗ್ ವಿಚ್ ನೀಡ್ಸ್ ಟು ಬಿ ಕೆಪ್ಟ್ ಸೀಕ್ರೆಟ್ ವಿಚ್ ಈಸ್ ಹ್ಯಾವಿಂಗ್ ವೆರಿ ಹೈ ಪ್ರಯಾರಿಟಿ ಇನ್ ಯುವರ್ ಲೈಫ್ ನಿಮ್ ಜೀವನದಾಗ ಅಥವಾ ನಿಮ್ ಲೈಫ್ ಒಳಗ ಮೇ ಬಿ ಪರ್ಸನಲ್ ಇರ್ಬೋದು ಪ್ರೊಫೆಷನಲ್ ಇರ್ಬೋದು ವಿಚ್ ಈಸ್ ವೆರಿ ಇಂಪಾರ್ಟೆಂಟ್ ವಿಚ್ ನೀಡ್ಸ್ ಟು ಬಿ ಕೆಪ್ಟ್ ಸೀಕ್ರೆಟ್ ಆ ರೀತಿಯಾದಂತ ಇನ್ಫಾರ್ಮೇಶನ್ ಅನ್ನ ಆಕ್ಸೆಸ್ ಮಾಡ್ಕೊಳ್ಳೋದು ಕ್ರೈಮೇ ಐದರ್ ಇಟ್ ಮೇ ಬಿ ಬೈ ಟಾಕಿಂಗ್ ಸ್ಮೂತ್ಲಿ ಅಂಡ್ ವೆರಿ ನೈಸ್ಲಿ ಬಟರ್ ಹಾಕಿ ನಿಮ್ಮ ಹತ್ರ ಮಾತಾಡಿ ತಕ್ಕೊಳ್ಳೋದಾಗಿರೇ ಇರಲಿ ಅಥವಾ ಯಾವ್ದಾದ್ರು ಟೆಕ್ನಿಕ್ ಯಾವ್ದಾದ್ರು ಟೂಲ್ ಅನ್ನ ಯೂಸ್ ಮಾಡಿ ತಗೊಳ್ಳೋದಾಗ್ಲಿ ಆಮೇಲೆ ಅದನ್ನ ಮಿಸ್ ಯುಟಿಲೈಸ್ ಮಾಡ್ಕೊಳ್ಳೋದು ಎವ್ರಿಥಿಂಗ್ ಈಸ್ ಅ ಕ್ರೈಮ್ ಅಂಡ್ ಆ ಕ್ರೈಮ್ ಅನ್ನ ಕಮಿಟ್ ಮಾಡಲಿಕ್ಕೆ ಮಾಡುವಂತ ಒಂದು ಟೆಕ್ನಿಕ್ ಸೋಷಿಯಲ್ ಇಂಜಿನಿಯರಿಂಗ್ ವಿಚ್ ಕ್ಯಾನ್ ಬಿ ಡನ್ ಐದರ್ ಯೂಸಿಂಗ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಇಟ್ ಕ್ಯಾನ್ ಬಿ ಡನ್ ಯೂಸಿಂಗ್ ದ ಕಂಪ್ಯೂಟರ್ ಅಂಡ್ ಕಂಪ್ಯೂಟರ್ ರಿಲೇಟೆಡ್ ಡಿವೈಸಸ್ ಕ್ಲಿಯರ್ ಎರಡು ಕ್ಲಿಯರ್ ಆದವ ಹ್ಯೂಮನ್ ಬೇಸ್ಡ್ ಸೋಷಿಯಲ್ ಇಂಜಿನಿಯರಿಂಗ್ ಅಂಡ್ ಕಂಪ್ಯೂಟರ್ ಬೇಸ್ಡ್ ಸೋಷಿಯಲ್ ಇಂಜಿನಿಯರಿಂಗ್ ಹ್ಯೂಮನ್ ಬೇಸ್ಡ್ ಒಳಗ ದೇರ್ ಆರ್ ಸಿಕ್ಸ್ ಮೆಥಡ್ಸ್ ಒನ್ ಈಸ್ ಇಂಪರ್ಸನೇಟಿಂಗ್ ಅನ್ ಎಂಪ್ಲಾಯಿ ಆರ್ ವ್ಯಾಲಿಡ್ ಯೂಸರ್ ಸೆಕೆಂಡ್ ಪೋಸಿಂಗ್ ಆಸ್ ಅನ್ ಇಂಪಾರ್ಟೆಂಟ್ ಯೂಸರ್ ಥರ್ಡ್ ಒನ್ ಯೂಸಿಂಗ್ ಥರ್ಡ್ ಪರ್ಸನ್ ಫೋರ್ತ್ ಕಾಲಿಂಗ್ ಟೆಕ್ನಿಕಲ್ ಸಪೋರ್ಟ್ ಫಿಫ್ತ್ ಶೋಲ್ಡರ್ ಸರ್ಫಿಂಗ್ and the last one is dumpster diving yaradru bere avr tara act maadi pretend madodu illa antandre na vaala important person adini anna tara act madodu illa yar absent adara avrda help tagolodu taking the third person's help namm ibbar conversation naduva illi yar illala avrda help tagondo navu namage bekagidda information anna obtain maadkolodu or else calling the technical support team ಹೆಲ್ಪ್ ಡೆಸ್ಕ್ ಟೆಕ್ನಿಕಲ್ ಸಪೋರ್ಟ್ ಅವರಿಗೆ ಕಾಲ್ ಮಾಡಿ ನಮಗೇನು ಇನ್ಫಾರ್ಮೇಶನ್ ಬೇಕೋ ಆ ಇನ್ಫಾರ್ಮೇಶನ್ ಅನ್ನ ಆಕ್ಸೆಸ್ ಮಾಡ್ಕೊಳ್ಳಿ ಅದು ಸೀದಾ ಇರಂಗಿಲ್ಲ ಅಲ್ಲಿ ನಾವೇನಾದ್ರೂ ಟ್ವಿಸ್ಟ್ ಇಟ್ಟೇನೆ ಆ ಇನ್ಫಾರ್ಮೇಶನ್ ಅನ್ನ ಆಕ್ಸೆಸ್ ಮಾಡ್ಕೊಂಡಿರ್ತೀವಿ ಅಂಡ್ ದೆನ್ ಶೋಲ್ಡರ್ ಸರ್ಫಿಂಗ್ ಆಸ್ ಐ ಸೇಡ್ ಪೀಪಿಂಗ್ ಆಜು ಬಾಜು ಹಾಯ್ದು ಹೋಗಿ ಹಣಿ ಹಾಕಿ ಈ ರೀತಿ ಮೆಥಡ್ಸ್ ಇಂದ ಇನ್ಫಾರ್ಮೇಶನ್ ಅನ್ನ ಆಕ್ಸೆಸ್ ಮಾಡ್ಕೊಳ್ಳೋದು ಅಂಡ್ ದ ಲಾಸ್ಟ್ ಒನ್ ಈಸ್ ಡಂಪ್ಸ್ಟರ್ ಡೈವಿಂಗ್ ವೇಸ್ಟ್ ಅಂತ ಹೇಳಿ ಗಾರ್ಬೇಜ್ ಅಂತ ಹೇಳಿ ಯಾವ್ದನ್ನ ಟ್ರೀಟ್ ಮಾಡ್ತಾರ ಅದ್ರ ಒಳಗಿಂದ ನಮಗ್ ಬೇಕಾಗಿದ್ದ ಇನ್ಫಾರ್ಮೇಶನ್ಸ್ ಅನ್ನ ಹೊರಗೆ ಹುಡುಕಿ ಹೊರಗೆ ತೆಗೆಯೋದಕ್ಕೆ ಡಂಪ್ಸ್ಟರ್ ಡೈವಿಂಗ್ ಅಂತ ಹೇಳಿ ಕರೀತಾರೆ ಅಂಡ್ ದಿಸ್ ಕಂಪ್ಲೀಟ್ಸ್ ಸೋಷಿಯಲ್ ಇಂಜಿನಿಯರಿಂಗ್ ಅಂಡ್ ನೆಕ್ಸ್ಟ್ ಯು ಹ್ಯಾವ್ ಈಸ್ ಸೈಬರ್ ಸ್ಟಾಕಿಂಗ್ ನೆಕ್ಸ್ಟ್ ಕ್ಲಾಸಿಗೆ ಬರೋಕ್ಕಿಂತ ಮುಂಚೆ ಸೈಬರ್ ಸ್ಟಾಕಿಂಗ್ ಬಗ್ಗೆ ಒಂದ್ ಸ್ವಲ್ಪ ಓದ್ಕೊಂಡು ಬರಿ ಇಟ್ ಈಸ್ ಅ ವೆರಿ ಜನರಲ್ ಸಬ್ಜೆಕ್ಟ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಬಹಳ ಈಸಿ ಅದ ಟಾಪಿಕ್ ನಿಮಗ್ ತಿಳಿತೈತಿ ಓದಿದ್ರ ಒಂದ್ ಸ್ವಲ್ಪ ಓದ್ಕೊಂಡು ಬರ್ರಿ ನಾ ಒಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಂತ ಎನಿ ಡೌಟ್ಸ್ ರಿಗಾರ್ಡಿಂಗ್ ಸೋಷಿಯಲ್ ಇಂಜಿನಿಯರಿಂಗ್ ಸೋಷಿಯಲ್ ಇಂಜಿನಿಯರಿಂಗ್ ರಿಲೇಟೆಡ್ ಏನ್ರಿ ಡೌಟ್ಸ್ ನಾವು ಯಾರಿಗಾರೆ ಇಫ್ ಯು ಹ್ಯಾವ್ ಡೌಟ್ಸ್ ಪ್ಲೀಸ್ ರೇಸ್ ಯುವರ್ ಹ್ಯಾಂಡ್ ವಿ ಆರ್ ರನ್ನಿಂಗ್ ಔಟ್ ಆಫ್ ಟೈಮ್ ಓಕೆ ಶಾಲ್ ವಿ ಎಂಡ್ ದ ಸೆಷನ್ ಹಿಯರ್ Yes, ma'am. In the next class, I'll start with cyber stalking.